ನಾನು ಯಾವಾಗ್ಲೂ ನಾವು ಎಂಪ್ಲಾಯಿ ಪರ ನಾವು ಎಂ ಡಿ ಪರ ಅನ್ನೋಲ್ಲ, ಯಾವ ಕಂಪ್ನಿಗೂ ಪರ ಅನ್ನೋಲ್ಲ ಸರ್. ನನಗೆ ಏಳನೇ ಯಾಕೆ ನೀವು ಟರ್ಮಿನೇಟ್ ಮಾಡಿದ ಸೂಕ್ತ ಕಾರಣ ಕೊಟ್ಟಿದ್ರೆ ನಾನು ಗ್ಯಾರಂಟಿ ಸರ್, ನೀವ್ ಹೇಳಿದ್ರಲ್ಲ ಆ ಕೆಲಸ ನಾ ಮಾಡ್ತೀನಿ. ಸಂಬಳ ಕೇಳಿದ್ ಒಂದೇ ಕಾರಣಕ್ಕೆ ಒಂದ್ ತಗ್ಗಿದೆ ಅಂತ ಅಂದ್ರೆ ನಾವು ಕೇಳಲ್ಲ ಸರ್. ನೀವು ಇವತ್ತು ಇವಳನ್ನ ತೆಗಿತೀರಾ, ನಾಳೆ ನನ್ನನ್ನು ತೆಗಿತೀರಾ, ಇನ್ ನಾಳೆ ಅವ್ರನ್ನ ತೆಗಿತೀರಾ, ಇಲ್ಲಿ ಯಾರು ಕೆಲಸ ಮಾಡ್ತಾರೆ? ನೀವು ಅದಕ್ಕೆ ಒಂದು ಕಾರಣ ಹೌದು ಅಂತ ನಾವು ಒಪ್ಕೊಳ್ತೀವಿ. ಕೇಳಿದ್ದ ರೀತಿ ನಾನು ಹೈಕ್ ಮಾಡಿಲ್ಲ. ಈಗ ನೀನ್ ಮಾತಾಡಿದ್ರೆ ಮಾತಾಡೋಣ, ನೀನೇ ಮಾತಾಡ್ತೀನಿ. ನಮ್ಗೆ ಕೇಳಿದ ಕೊಡಿ ಸರ್. ಆಯ್ತು ಆಯ್ತು, ನಮ್ಗೆ ಟರ್ಮಿನೇಟ್ ಲೆಟರ್. ಹಲೋ, ಜಾಸ್ತಿ ಯಾಕೆ ಮಾತಾಡ್ತೀರಾ? ಆಯ್ತಲ್ಲ, ಯಾವಾಗಿಂದ ಇದೆ ಹೇಳ್ತಾ ಇದ್ದೀರಲ್ಲ. ನಾನಲ್ಲ ನಿಮ್ಮನ್ನೆಲ್ಲ ತಗೊಂಡ್ಬೋದು ಜನ ಮಾತಾಡ್ತೀರ ನಾಚಿಕೆ ಆಗ್ಬೇಕು. ಇನ್ನು ಮುಖ ನೋಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ಲ ಸರ್ ನಿಮ್ಗೆ? ನೀವು ಬಿಡ್ತೀರಾಗಿದ್ಬಿಟ್ಟಿದ್ರೆ ಸರ್, ನಾನು ಇವಳು ಏನಾದ್ರು ಸಾಯತ್ ಅಂತಾನೆ ಇಲ್ಲ ಇರ್ತಾ ಇದ್ಲು. ಏನ ಒಂದು ದಿನ ಸರ್, ಒಂದು ದಿನ ನೀವು ಇಂಥದ್ದೊಂದು ಕರೆಕ್ಟ್ ಆಗಿ ಸಂಬಳ ಬಂದಿದೆ, ಕರೆಕ್ಟ್ ಆಗಿ ವ್ಯವಸ್ಥೆ ಕೊಟ್ಟಿದ್ರೆ ಮಾಡಿದಿರ ಅಂತ ಹೇಳಿ ನಾನು ಅವತ್ತೆ ಹೇಳ್ತೀನಿ. ಒಂದು ದಿನ ನೀವು ಸರಿಯಾಗಿ ಇಲ್ತಾ ಇಲ್ಲಿ ನಮ್ಮನ್ನ ತಗ್ದಾಗ್ತಾ ಇದ್ರೆ ದಿನಕ್ಕೊಬ್ಬರನ್ನ ಬೆಳಗ್ಗೆ ಯಾರನ್ನ ಹೇಳಿದ್ರಿ, ಒಬ್ಬರು ನೈಟ್ ಒಬ್ಬರು ರಿಪೋರ್ಟ್ ಬೇಕಂತೇಳಿ ಇನ್ನೂ ಇಬ್ರು ರಿಪೋರ್ಟ್ ಅಂತಂದ್ರಿ. ಸ್ಟಿಂಗಿಗೆ ಯಾರಿಗೂ ಒಬ್ರು ಕ್ಯಾಮ್ರಾ ಬೇಕು ಅಂದ್ರೆ ಮೇಲ್ಗಡೆ ಇಬ್ರು ಕ್ಯಾಮ್ರಾ ಮನ್ ತೆಗ್ದಾಕಿದ್ರೆ, ಆಮೇಲೆ ನೋಡಿದ್ರೆ ಕ್ಯಾಮ್ರಾ ಮಂದ್ರಿ ಸರಿ ಇಲ್ಲ, ರಿಪೋರ್ಟರ್ ಸರಿ ಇಲ್ಲ ಅಂತಂದ್ರೆ ಯಾರು ಕೆಲ್ಸಕ್ಕೆ ಯಾರು ಬರ್ತಾರೆ ಸರ್? ಎಲ್ಲಿಂದ ಕರ್ಕೊಂಡ್ ಬರ್ತೀರಾ? ಈಗ ಹೇಳಕ್ಕೆ ಸರ್, ನಾನು ನಿಮ್ಮ ಹತ್ರ ನಾನ್ ಹೇಳ್ತೀನಿ ಸರ್. ನಾವು ಏನು ಮಾತಾಡ್ತಾ ಹೋದ್ರೆ ಹೆಂಗೆ ಸರ್? ಜರ್ನಲಿಸ್ಟ್ಗಳು ಹೋಗಿ ಯಾವ್ಯಾವ ಒಂದು ಕಾಲ ಕೈಯ ಕಾಲ ಹಿಡ್ದೇನು ತರ್ತೀವಿ ಸರ್, ಯಾವ್ಯಾವ ಒಂದು ಲೋಕ ಹಿಡಿತೀವಿ. ನೀವೇನ್ ಮಾಡ್ತಾ ಇದೀರಾ ಸರ್? ಬೇಡಪ್ಪ ಬೇಡ ಅಲ್ಲ ಸರ್, ಬೇಡಪ್ಪ ಸರ್, ಹೇಳ್ತೀವಿ ಹಿನ್ನೆಲೆ ಗೊತ್ತು ಅಂದ್ರೆ ಏನ್ ಹಿನ್ನೆಲೆ ಗೊತ್ತು? ನಮ್ಗೆ ನಂಬರ್ ಒನ್ ರಿಪೋರ್ಟರ್ ಅಂತ ಇವತ್ತು ಹೇಳ್ತಾರೆ ಮೆಟ್ರೋದಲ್ಲಿ. ಹಿನ್ನೆಲೆ ಏನ್ ಗೊತ್ತು? ಹಿನ್ನೆಲೆ ಏನ್ ಗೊತ್ತು? ಏನ್ ಹಿನ್ನೆಲೆ ಗೊತ್ತು ನಮ್ದು? ನೀನಿರೋ ಇರು ಅವ್ರಿಗೆ ಅಂತದ್ ಅದೇ ವೇ ಅವ್ರಿಗೆ. ಇದುವರೆಗೆ ನಿನ್ನ ಇಬ್ಬರನ್ನ ಹೆಂಗ್ ಕಳಿಸಿದ್ರು? ಕೇಳಿ ಪ್ರಸಾದ್, ಕೇಳಿ ನಾನು ನೋಡಿ, ಒಂದು ಲಿಮಿಟೇಷನ್ ಇದೆ ನನಗೆ.